Welcome to MS Agrami students. ಇವತ್ತು ನಾವು 2016 ಮತ್ತೆ 18 ಅಲ್ಲಿ ಕೇಳಿರುವಂತ ಕ್ವೆಶ್ಚನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದೀವಿ. ಅದು ಯಾವ ಚಾಪ್ಟರ್ ಗೆ ಸಂಬಂಧಪಟ್ಟಿದೆ ಅಂದ್ರೆ ಅಂಡರ್ ರೈಟಿಂಗ್ ಆಫ್ ಶೇರ್ಸ್. ಓಕೆ, ಸೊ ಅಡ್ವಾನ್ಸ್ ಸಾರಿ ಕಾರ್ಪೊರೇಟ್ ಅಕೌಂಟಿಂಗ್ ಅನ್ನೋ ಒಂದು ಚಾಪ್ಟರ್ ಅಲ್ಲಿ ಏನಿದೆ, ಸೊ ಆ ಒಂದು ಚಾಪ್ಟರ್ನ ಒಂದು 2016 ಮತ್ತೆ 18 ಅಲ್ಲಿ ಕೇಳಿರುವಂತ ಕ್ವೆಶ್ಚನ್ ನಾವು ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಸಾಲ್ವ್ ಮಾಡೋಣ. ಸೊ ಹಿಯರ್ ಇಸ್ ದಿ ಇನ್ಫಾರ್ಮೇಶನ್ ಅಬೌಟ್ ದ ಕ್ವೆಶ್ಚನ್. ಸೊ ದ ಟೋಟಲ್ ನಂಬರ್ ಆಫ್ ಇಶ್ಯೂಡ್ ಬಂದು 1 lakh ಶೇರ್ಸ್ ಆಫ್ ರುಪೀಸ್ 100 ಈಚ್. ಓಕೆ, ನೆಕ್ಸ್ಟ್ ರಿಸೀವ್ಡ್ ಬಂದು ಪಬ್ಲಿಕ್ ಕಡೆಯಿಂದ ಎಷ್ಟು ಸಬ್ಸ್ಕ್ರೈಬ್ ಆಗಿತ್ತು ಅಂದ್ರೆ 60,000 ಶೇರ್ಸ್. ಅದರಲ್ಲಿ ಮಾರ್ಕ್ ಅಪ್ಲಿಕೇಶನ್ ಎಷ್ಟು ಅಂದ್ರೆ ಇಲ್ಲಿ ಎಂ ಎನ್ ಓ ಪಿ ಅನ್ನೋ ಅಂಡರ್ ರೈಟರ್ಸ್ ಇದ್ದಾರೆ. ಮಾರ್ಕ್ ಅಪ್ಲಿಕೇಶನ್ ಎಂ ದು 10,000 ಆದ್ರೆ ನೆಕ್ಸ್ಟ್ ಎನ್ 6,000, ದೆನ್ ಓ ದು 8,000, ದೆನ್ ಬಿ ದು 16,000. ಟೋಟಲ್ ಮಾರ್ಕ್ ಅಪ್ಲಿಕೇಶನ್ 40,000. ನೆಕ್ಸ್ಟ್ ದೇರ್ ಇಸ್ ಅ ಫೋರ್ ಮಾಡರ್ ರೇಟಿಂಗ್, ಸೊ 3,000, 2,000, 2,000 and 3,000. ಸೊ ರೆಸ್ಪೆಕ್ಟಿವ್ಲಿ ಯಾರ್ದು ಎನ್ ಸಾರಿ ಎಂ ಎನ್ ಓ ಪಿ. ನೆಕ್ಸ್ಟ್ ಇಲ್ಲಿ ಗ್ರಾಸ್ ಲಯಬಿಲಿಟಿ ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ಎಂದು 30%, ಎಂದು 30%, ಓದು 20%, ದೆನ್ ಬಿ ದು 20%. ದಿಸ್ ಇಸ್ ಇನ್ಫಾರ್ಮೇಶನ್. ಅಂಡ್ ಒನ್ ಮೋರ್ ಇನ್ಫಾರ್ಮೇಶನ್ ಇಸ್ ದೇರ್, ಸೊ 40% ಆಫ್ ಕಮಿಷನ್. ಸೊ ಕಮಿಷನ್ ಇಸ್ ಅಂದ್ರೆ ಸಾರಿ 4% ಆಫ್ ಕಮಿಷನ್. ಸೊ 4% ಆಫ್ ಕಮಿಷನ್ ನ ಕೊಡಬೇಕಂತ ಯಾರಿಗೆ, ಅಂಡರ್ ರೈಟರ್ಸ್. ಓಕೆ, ಸೊ ದಿಸ್ ಇಸ್ ಇನ್ಫಾರ್ಮೇಶನ್. ಯೂಸಿಂಗ್ ದಿಸ್ ಇನ್ಫಾರ್ಮೇಶನ್ ವಿ ನೀಡ್ ಟು ಪ್ರಿಪೇರ್ ದ ವಾಟ್ ಟೋಟಲ್ ಸಬ್ಸ್ಕ್ರಿಪ್ಷನ್ ಎಷ್ಟಿದೆ 70,000 ಮೈನಸ್ ಮಾರ್ಕ್ಡ್ ಅಪ್ಲಿಕೇಶನ್ಸ್. ಸೊ ಇಲ್ಲಿ ನಾವು ಫರ್ಮ್ ಅಂಡರ್ ರೈಟಿಂಗ್ ನ ಮಾರ್ಕ್ ಅಪ್ಲಿಕೇಶನ್ ಅನ್ನೋದನ್ನ ಟ್ರೀಟ್ ಮಾಡೋದ್ರಿಂದ, ಸೊ ಫರ್ಮ್ ಅಂಡರ್ ರೈಟಿಂಗ್ ಪ್ಲಸ್ ಯಾವ್ದು ಮಾರ್ಕ್ ಅಪ್ಲಿಕೇಶನ್ ಎರಡು ಆಡ್ ಮಾಡ್ಕೊಂಡು ಇದರಲ್ಲಿ ಲೆಸ್ ಮಾಡ್ಬೇಕಾಗತ್ತೆ. ಸೊ ಎಷ್ಟಿದೆ 40,000 ಪ್ಲಸ್ 10,000, ಸೊ 50,000 ನಾನು ಮಾಡಿದ್ರೆ ನಮ್ಗೆ ಅನ್ಮಾರ್ಕ್ ಅಪ್ಲಿಕೇಶನ್ ಎಷ್ಟು ಬರುತ್ತೆ 20,000 ಬರುತ್ತೆ. ಸೊ ದಿಸ್ ಇಸ್ ಅ ಅನ್ಮಾರ್ಕ್ಡ್ ಅಪ್ಲಿಕೇಶನ್ 20,000. ಓಕೆ, ಸೊ ನಮಗೆ ಅನ್ಮಾರ್ಕ್ಡ್ ಅಪ್ಲಿಕೇಶನ್ ಬಂದಿದೆ, ನಾವು ಇದನ್ನ ಅಕೌಂಟ್ಗೆ ಹೋಗೋಣ. ಸೊ ಫಸ್ಟ್ ಗ್ರಾಸ್ ಲಯಬಿಲಿಟಿ. ಸೊ ಇಲ್ಲಿ ಗ್ರಾಸ್ ಲಯಬಿಲಿಟಿ ಬಗ್ಗೆ ಏನ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ನೋಡೋಣ. ಸೊ ಹಿಯರ್ ಇಸ್ ಅ ಇನ್ಫಾರ್ಮೇಶನ್ ರಿಗಾರ್ಡಿಂಗ್ ದ ಗ್ರಾಸ್ ಲಯಬಿಲಿಟಿ. ಎಂ 30%, ಎನ್ 30%, ಓ 20%, ಅಂಡ್ ಬಿ 20%. ಈ 100,000 30%, 20%, 20% ಇರುತ್ತಂತೆ. ಹಾಗಾದ್ರೆ 1 lakh into 30% ಎಂದು ಎಷ್ಟು ಬರುತ್ತೆ? ಇದು ಎಂ ಎನ್ ಓ ಪಿ ಆರ್ ದ ಅಂಡರ್ ರೈಟರ್ಸ್. ಸೊ ಟೋಟಲ್ ಇಲ್ಲಿ ಬರುತ್ತೆ. ಸೊ ಇದು ಪರ್ಟಿಕ್ಯುಲರ್ಸ್ ಅಲ್ವಾ. ಸೊ ಗ್ರಾಸ್ ಲಯಬಿಲಿಟಿ ಎಷ್ಟಿದೆ 1 lakh ಅಲ್ಲಿ 30% ಇದೆ, ಯಾವುದು ಎಂದು ಎಷ್ಟು ಬರುತ್ತೆ? 1 lakh into 30% ಮಾಡಿದ್ರೆ 30,000 ಬರುತ್ತೆ ಅಲ್ವಾ. ಸೊ ಎಂದು ಮತ್ತೆ 30% ಅಲ್ವಾ, ಸೊ 30,000 ಬರುತ್ತೆ. ದೆನ್ ಓದು 20% ಅಂದ್ರೆ 20,000 ಬರುತ್ತೆ. ದೆನ್ ಬಿ ದು ಕೂಡ 20% ಇದೆ, ಹಾಗಾದ್ರೆ 20,000 ಬರುತ್ತೆ. ಟೋಟಲ್ 1 lakh. ಸೊ ದಿಸ್ ದ ಗ್ರಾಸ್ ಲಯಬಿಲಿಟಿ. ದೆನ್ ಇನ್ ದಿಸ್ ಗ್ರಾಸ್ ಲಯಬಿಲಿಟಿ ವಿ ನೀಡ್ ಟು ಡಿಡಕ್ಟ್ ವಾಟ್, ಏನ ಡಿಡಕ್ಟ್ ಮಾಡಬೇಕು? ಅನ್ಮಾರ್ಕ್ ಅಪ್ಲಿಕೇಶನ್ ನ ಡಿಡಕ್ಟ್ ಮಾಡಬೇಕಾಗುತ್ತೆ. ಸೊ ಅನ್ಮಾರ್ಕ್ ಅಪ್ಲಿಕೇಶನ್ ಎಷ್ಟಿದೆ? ವೆಲ್, ವಿ ಆರ್ ಟ್ರೀಟಿಂಗ್ ದ ಫರ್ಮ್ ಅಂಡರ್ ರೈಟಿಂಗ್ ಆಸ್ ಮಾರ್ಕ್ ಅಪ್ಲಿಕೇಶನ್ ಮಾಡಿದಾಗ ಅನ್ಮಾರ್ಕ್ ಅಪ್ಲಿಕೇಶನ್ ಎಷ್ಟಿದೆ? 20,000 ಇದೆ. ಸೊ ರೈಟ್, ಸೊ 20,000 ಇಂಟು ಅವರ ಗ್ರಾಸ್ ಲಯಬಿಲಿಟಿ
ರೇಷಿಯೋನ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಜಿ ಎಲ್ ಆರ್ ಎಷ್ಟು ಬರುತ್ತೆ, ಜಿ ಎಲ್ ಆರ್ ಅಂದ್ರೆ 30 30 20 20 ಇದೆ ಅಲ್ವಾ, ಇದರಲ್ಲಿ ನಾವು 4 4 0 ನ ಕ್ಯಾನ್ಸಲ್ ಮಾಡಿದ್ರೆ ನಮಗೆ 3:3:2:2 ಬರುತ್ತೆ. ಸೊ 3:3:2 ಬರುತ್ತೆ ಅಲ್ವಾ. ಸೊ 20,000 / 10 ಮಾಡಿದ್ರೆ 2,000 ಬರುತ್ತೆ. ಸೊ ಇದನ್ನ ಹೇಗೆ ನಾವು ಇದು ಮಾಡ್ತೀವಿ ಅಂದ್ರೆ 2,000 × 3 2 3 6 2 3 6 2 3 6 2 2 4 2 2 4 ರೈಟ್. ಸೊ ಎಷ್ಟಾಯ್ತು, 20,000 ಬರಬೇಕು, ಬಂದಿದ್ಯಾ ತಿಂಗಳಿಗೆ. ಇದನ್ನ ಟೋಟಲ್ ಮಾಡಿದ್ರೆ 20,000 ಬರುತ್ತೆ, ಏನಾದ್ರು ನೋಡ್ಕೊಳ್ಳಿ. ಸೊ ಎಷ್ಟು ಬರುತ್ತೆ, ಇದನ್ನ ಡಿವೈಡ್ ಮಾಡಿದ್ರೆ 80,000 ಬರುತ್ತೆ. ಯಾವಾಗ ಒಂದು ಹಾಕಲ್ಲಿ 20,000 ಅಂದ್ರೆ 80,000 ಬರುತ್ತೆ. ದಿಸ್ ಇಸ್ ದ ಬ್ಯಾಲೆನ್ಸ್ ಅಮೌಂಟ್. ಸೊ ಬ್ಯಾಲೆನ್ಸ್ 30,000 - 6,000 24,000 ಬರುತ್ತೆ. ದೆನ್ ಅಗೇನ್ 30,000 - 6,000 24,000, ದೆನ್ 20,000 - 4,000 16,000, ಅಗೇನ್ 16,000. ಸೊ ಟೋಟಲ್ ಎಷ್ಟಾಗುತ್ತೆ, 80,000. ಇದನ್ನ ಟೋಟಲ್ ಮಾಡಿದ್ರೆ 80 ಬರಬೇಕು, ಅಥವಾ 1 lakh ಅಲ್ಲಿ 20,000 ಮೈನಸ್ ಮಾಡಿದ್ರು ಕೂಡ 80,000 ಬರಬೇಕು. ದಿಸ್ ಇಸ್ ದ ಬ್ಯಾಲೆನ್ಸ್. ನೆಕ್ಸ್ಟ್ ಅಕಾರ್ಡಿಂಗ್ ಟು ದ ಫಾರ್ಮೇಟ್ ನೆಕ್ಸ್ಟ್ ನಾವು ಏನ್ ಮಾಡ್ಬೇಕಾಗುತ್ತೆ, ಮಾರ್ಕೆಟ್ ಅಪ್ಲಿಕೇಶನ್ ನಾವು ಲೆಸ್ ಮಾಡ್ಬೇಕಾಗುತ್ತೆ. ಇಲ್ಲಿ ಮಾರ್ಕ್ ಅಪ್ಲಿಕೇಶನ್ ಲೆಸ್ ಮಾಡ್ಬೇಕಾದ್ರೆ ನಾವು ಫಾರ್ಮ್ ಅಂಡರ್ ರೈಟಿಂಗ್ ನ ಅನ್ಮಾರ್ಕ್ ಅಪ್ಲಿಕೇಶನ್ ಸಾರಿ ಮಾರ್ಕ್ ಅಪ್ಲಿಕೇಶನ್ ಅಂತ ಟೈಪ್ ಮಾಡೋದ್ರಿಂದ ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಇವೆರಡು ಆಡ್ ಮಾಡ್ಕೊಂಡು ಮಾಡ್ಬೇಕಾಗುತ್ತೆ. ಸೊ 10,000 + 3,000, ಸೊ ಎಂ ಟು ಮಾರ್ಕ್ ಅಪ್ಲಿಕೇಶನ್ ಎಷ್ಟು, 13,000. ನೆಕ್ಸ್ಟ್ 6,000 + 2,000, ಸೊ 8,000 ಆಗುತ್ತೆ. ದೆನ್ 8,000 + 2,000 10,000 ಆಗುತ್ತೆ. ನೆಕ್ಸ್ಟ್ 16,000 + 3,000 19,000 ಆಗುತ್ತೆ. ಸೊ ಟೋಟಲ್ ಮಾಡಿದ್ರೆ ಎಷ್ಟು ಬರಬೇಕಾಗುತ್ತೆ, 40 + 10 50,000 ಬರುತ್ತೆ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಸೊ ಇವೆಲ್ಲ ಆಡ್ ಮಾಡಿದ್ರೆ ಎಷ್ಟು ಬರಬೇಕು, 50,000 ಬರಬೇಕು. ಸೊ ನೆಕ್ಸ್ಟ್ ನೆಕ್ಸ್ಟ್ ಏನಾಗುತ್ತೆ, ಬ್ಯಾಲೆನ್ಸ್. ಸೊ ಇದನ್ನ ನಾವು ಡಿವೈಡ್ ಮಾಡೋಣ, ಎಲ್ಲಾದ್ರೂ ಸರ್ಪ್ಲಸ್ ಸಿಗುತ್ತೇನೋ ನೋಡೋಣ. ಸೊ ಇಯರ್ ಇಸ್ 24,000 - 11,000 sorry 13,000 11,000 ಬರುತ್ತೆ. 24 - 8 16,000 ಬರುತ್ತೆ. ನೆಕ್ಸ್ಟ್ 16 - 10 ಎಷ್ಟಾಗುತ್ತೆ, 6,000 ಅಲ್ವಾ, 6,000. ದೆನ್ 16 - 19,000 ಇಲ್ಲಿ ಸರ್ಪ್ಲಸ್ ಅಮೌಂಟ್ ಬರ್ತಾ ಇದೆ ಎಷ್ಟು ಅಂದ್ರೆ 3,000 ಸರ್ಪ್ಲಸ್ ಮೈನಸ್ ಬ್ಯಾಲೆನ್ಸ್ ಬರ್ತಾ ಇದೆ. 80 - 50 ಎಷ್ಟು ಬರುತ್ತೆ, 30 ಬರುತ್ತಲ್ವಾ. ಸೊ 30,000 ಬರುತ್ತೆ. ಈ ಒಂದು ಸರ್ಪ್ಲಸ್ ನಾವು ಏನ್ ಮಾಡ್ಬೇಕಾಗುತ್ತೆ, ರಿಮೈನಿಂಗ್ ಅಂಡರ್ ರೈಟರ್ಸ್ ಯಾರಿದ್ದಾರೆ ಅವ್ರಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸೊ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸೊ ಲೆಸ್ ಸರ್ಪ್ಲಸ್, ಸರ್ಪ್ಲಸ್ ಆಫ್ ಯಾರಿದು, ಪಿ ಅಲ್ವಾ, ಸರ್ಪ್ಲಸ್ ಆಫ್ ಪಿ ಟ್ರಾನ್ಸ್ಫರ್ ಟು ಯಾರಿಗೆ, ರಿಮೈನಿಂಗ್ ಯಾರಿದ್ದಾರೆ, ಎಂ ಎನ್ ಓ ಅಲ್ವಾ. ಸೊ ಎಂ ಎನ್ ಅಂಡ್ ಓ ಅವರ ರೇಷಿಯೋ ಎಷ್ಟು, ಈಗ ಎಷ್ಟು ನಾವು ಹಚ್ಚಬೇಕಾಗಿರೋದು 3,000 ಅಲ್ವಾ, 3,000 ಇಂಟು. ಸೊ ಇವ್ರದ್ದು ಕ್ಯಾನ್ಸಲ್ ಆಗುತ್ತೆ ಯಾವ್ದು ಟು, ಹಾಗಾದ್ರೆ ಉಳಿದಿರೋದು ಎಷ್ಟು, 3:3:2 8 ಆಗುತ್ತೆ ನೋಡಿ ಅಲ್ವಾ. ಈಗ ನಾವು ಇದನ್ನ ಇಲ್ಲಿ ಹಂಚಬೇಕಾಗುತ್ತೆ. ಸೊ ಎಷ್ಟು ಹಂಚಿದ್ರೆ ಎಷ್ಟು ಬರುತ್ತೆ ಅಂದ್ರೆ 1,125 + 70 ಅಲ್ವಾ. ಸೊ ಇದನ್ನ ಡಿವೈಡ್ ಮಾಡಿದ್ರೆ 1,125 ಮತ್ತೆ ಎಷ್ಟು ಬರುತ್ತೆ, ನೆಕ್ಸ್ಟ್ ಹಸ್ಬೆಂಡ್ ನೆಕ್ಸ್ಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಬರುತ್ತೆ ನೋಡಿ. ಸೊ 3,000 × 2/8 ಮಾಡಿದ್ರೆ ನಮ್ಗೆ 750 ಬರಬೇಕು ನೋಡಿ, 750 ಬರುತ್ತಾ. ಸೊ ಇದು ಪ್ಲಸ್ 3,000 ಬರುತ್ತೆ. ಸೊ ಇದನ್ನ ಟೋಟಲ್ ಮಾಡೋ ಹಾಗಿಲ್ಲ, ಯಾಕೆಂದ್ರೆ ವೆನ್ ವಿ ಆರ್ ಡಿಸ್ಟ್ರಿಬ್ಯೂಟಿಂಗ್ ಸರ್ಪ್ಲಸ್ ಇಲ್ಲಿ ಟೋಟಲ್ ಮಾಡಬಾರ್ದು. ಸೊ ನೆಕ್ಸ್ಟ್ ಇದನ್ನ ಲೆಸ್ ಮಾಡಿದ್ರೆ ಎಷ್ಟಾಗುತ್ತೆ, 9,875 ಬರುತ್ತಲ್ವಾ. ನೆಕ್ಸ್ಟ್ 16,000 ಅಲ್ಲಿ 125 ಹೋದ್ರೆ 14,875 ಬರ್ಬೋದು ನೋಡಿ, ಚೆಕ್ ಮಾಡ್ಕೊಳ್ಳಿ ಯಾವುದು ಕರೆಕ್ಟ್ ಆಗಿ. ಸೊ 5,250, ಸೊ ಇದು ನಿಲ್ ಆಗುತ್ತೆ. ಸೊ ಮತ್ತೆ ಈ 30,000 ಮಾಮೂಲಿಯಾಗಿ ಅದೇ ಹೇಳಿ ತಗೊಂಡ್ರೆ ಈ ಟೋಟಲ್ ಮಾಡಿದ್ರೆ ಅಷ್ಟೇ ಬರಬೇಕು, ಕರೆಕ್ಟ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಸೊ 9,875 ಬರಬೇಕು, ಮತ್ತೆ 14,875 ಬರಬೇಕು, ದೆನ್ 5,250 ಬರುತ್ತೆ. ಸೊ ಇಷ್ಟು ಆದ್ಮೇಲೆ ನೆಕ್ಸ್ಟ್
ಇದು 9000 ಕ್ಲೀನ್ ಆಗಿ ನೋಡಿ 9000 ಇದು ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ ಇದು ಅದು ಉಳಿದಿರೋದು ಒಂದೇ ಅದು ಫರ್ಮ್ ಅಂಡರ್ ರೈಟಿಂಗ್ ಇದನ್ನ ಆಡ್ ಮಾಡಬೇಕು ಸೋ ಇದರಲ್ಲಿ ಎಲ್ಲಾನು ಲೆಸ್ ಮಾಡ್ತೀವಿ ಬಟ್ ಫರ್ಮ್ ಅಂಡರ್ ರೈಟಿಂಗ್ ನ ಆಡ್ ಮಾಡ್ತೀವಿ ಸೋ ಫರ್ಮ್ ಅಂಡರ್ ರೈಟಿಂಗ್ ಎಷ್ಟು ಇದೆ 3223 ಅಲ್ವಾ 3000 2000 2000 and 3000 ಎಷ್ಟು ಇದೆ ಇದರ ಟೋಟಲ್ ಮಾಡ್ರೆ 10000 ಬರುತ್ತೆ so 10000 so ಎಷ್ಟು ಆಗುತ್ತೆ ಅದು ನಮಗೆ 9000 12000 875 then 16000 875 then 7250 next ಇದು 3000 ಟೋಟಲ್ ಮಾಡಿದ್ರೆ ನಮಗೆ 48000 ಬರುತ್ತೆ ಬಟ್ ಸೋ ಏನಾದ್ರೂ ಲೆಕ್ಕ ಕೊಡಿ ಸೋ 8000 75 plus 9875 plus 3012 875 then 14875 plus 2016 875 then 5250 plus 2000 7250 ಇದು 3000 ಇದೆ ಟೋಟಲ್ ಮಾಡಿದ್ರೆ 70000 ಸೋ this is the end of first part in the sense en baruthe illi when firm under writing treated as marked application hagadre second one hagadre second one maadkobekadre now unmarked application na calculate maadbeku so idu bandu calculation of idana number 3 anta tagoli idu working note number 3 anta tagoli calculation of eno calculation agodu calculation of unmarked application when ಯಾವುದು ಇದು ಇಂಪಾರ್ಟೆಂಟ್ ವೆನ್ ಫರ್ಮ್ ಅಂಡರ್ ರೈಟಿಂಗ್ ಟ್ರೀಟೆಡ್ ಆಸ್ ಅನ್ಮಾರ್ಕ್ ಅಪ್ಲಿಕೇಶನ್ ತಗೊಂಡಾಗ ಸೊ ಇಲ್ಲಿ ಟೋಟಲ್ ಸಬ್ಸ್ಕ್ರಿಪ್ಷನ್ ಎಷ್ಟಿದೆ ಟೋಟಲ್ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿದ್ದೀವಪ್ಪ 70000 ಮೈನಸ್ ಮಾರ್ಕ್ ಅಪ್ಲಿಕೇಶನ್ ಸೊ ಇಲ್ಲ ಆದ್ರೆ ನಾವು ಫರ್ಮ್ ಅಂಡರ್ ರೈಟಿಂಗ್ ಆಡ್ ಮಾಡಿ ಡಿಡಕ್ಟ್ ಮಾಡ್ವಿ ಬಟ್ ಇಲ್ಲಿ ಫರ್ಮ್ ಅಂಡರ್ ರೈಟಿಂಗ್ ಆಡ್ ಮಾಡೋ ಹಾಗಿಲ್ಲ ಸೊ 40000 ಸೊ 40000 ಇರೋದಕ್ಕೆ ಮಾರ್ಕ್ ಸೊ ಎಷ್ಟು ಬರುತ್ತೆ 30000 ಏನು ಬರುತ್ತೆ ನಮಗೆ ಅನ್ಮಾರ್ಕ್ ಅಪ್ಲಿಕೇಶನ್ ನ ಮಾಡ್ತೀವಿ ಸೊ ನೆಕ್ಸ್ಟ್ ನಾವು ಸೆಕೆಂಡ್ ಒನ್ ಏನು ಮಾಡಬೇಕು ವೆನ್ ಫರ್ಮ್ ಅಂಡರ್ ರೈಟಿಂಗ್ ಟ್ರೀಟೆಡ್ ಆಸ್ ಯಾವುದು ಅನ್ಮಾರ್ಕ್ ಅಪ್ಲಿಕೇಶನ್ ಅದನ್ನ ನೆಕ್ಸ್ಟ್ ಇಲ್ಲಿ ನೋಡೋಣ ಕಂಪ್ಯೂಟೇಷನ್ ಆಫ್ ನೆಟ್ ಲಯಬಿಲಿಟಿ ಆಫ್ ಅಂಡರ್ ರೈಟರ್ಸ್ ವೆನ್ ಫರ್ಮ್ ಅಂಡರ್ ರೈಟಿಂಗ್ ಟ್ರೀಟೆಡ್ ಆಸ್ ಮಾರ್ಕ್ ಅಪ್ಲಿಕೇಶನ್ ಈಗ ವೆನ್ ಫರ್ಮ್ ಅಂಡರ್ ರೈಟಿಂಗ್ ಟ್ರೀಟೆಡ್ ಆಸ್ ಅನ್ಮಾರ್ಕ್ ಅಪ್ಲಿಕೇಶನ್ ಗೆ ಮಾಡೋಣ ಫಸ್ಟ್ ಗ್ರಾಸ್ ಲಯಬಿಲಿಟಿ ಸೇಮ್ ದೇ ಎಂ ಎನ್ ಓ ಪಿ ದು 30 30 20 20 ಟೋಟಲ್ ಮಾಡಿದ್ರೆ 1 ಲಕ್ಷ ಬರುತ್ತೆ ಸೋ ಹಿಯರ್ ದೇರ್ ಇಸ್ ಅ ಅನ್ಮಾರ್ಕ್ ಅಪ್ಲಿಕೇಶನ್ ಎಷ್ಟು ಇದೆ 30000 ಇದೆ ಈ 30000 ನ ಅಲ್ಲಿ ಏನ್ ಮಾಡಬೇಕಾಗುತ್ತೆ ಹಂಚಬೇಕಾಗುತ್ತೆ ಯಾಕೆ ಅಂಡರ್ ರೈಟರ್ಸ್ ಗೆ ಸೋ 30000 ಡಿವೈಡೆಡ್ ಬೈ 10 ಮಾಡಿದ್ರೆ 3000 ಬರುತ್ತೆ 3 into 3 9000 9000 6000 and 6000 ಅಲ್ವಾ ಸೋ ಕ್ಯಾಲ್ಕುಲೇಟರ್ ಕ್ಲೀನ್ ಆಗಿ ಲೆಕ್ಕ ಹಾಕೊಳ್ಳಿ ಸೋ ಎಷ್ಟು ಬರುತ್ತೆ 30000 ಬರುತ್ತೆ 9 plus 9 18000 6 plus 6 12000 18 plus 12 30000 ಸೋ ಇದು ಫಸ್ಟ್ ಮಂತ್ ಸೋ ಬ್ಯಾಲೆನ್ಸ್ ಬಂತು ನೆಕ್ಸ್ಟ್ ಇದರಲ್ಲಿ ನಾವು ಏನು ಮಾಡಬೇಕಾಗುತ್ತೆ ಮಾರ್ಕ್ ಅಪ್ಲಿಕೇಶನ್ ಲೆಸ್ ಮಾಡಬೇಕಾಗುತ್ತೆ ಸೋ ನಾವು ಮುಂಚೆ ಹೇಳಿದ್ದೆ ಇಲ್ಲಿ ನಾವು ಮಾಡ್ತಾ ಇರೋದು ಅನ್ಮಾರ್ಕ್ ಅಪ್ಲಿಕೇಶನ್ ಅಂತ ಟ್ರೀಟ್ ಮಾಡ್ತಾ ಇದೀವಿ ಯಾವುದನ್ನ ಫರ್ಮ್ ಅಂಡರ್ ರೈಟಿಂಗ್ ಸೋ ನೋ ನೀಡ್ ಟು ಆಡ್ ದಿಸ್ ಬೋತ್ ಎರಡು ಆಡ್ ಮಾಡೋದಿಲ್ಲ ಡೈರೆಕ್ಟ್ ಆಗಿ ಮಾರ್ಕ್ ಅಪ್ಲಿಕೇಶನ್ ಏನಿದೆಯೋ ಅದನ್ನ ಮಾತ್ರ ತಗೋಬೇಕು ಎಷ್ಟು ಇದೆ ಸಾರಿ ಅದಕ್ಕಿಂತ ಮುಂಚೆ ಇಲ್ಲಿ ನಾವು ಬ್ಯಾಲೆನ್ಸ್ ಅನ್ನು ಮಾಡಿಲ್ಲ ಸೋ 30 ಮೈನಸ್ 9 21000 30 ಮೈನಸ್ 9 21000 ದೆನ್ 14000 14000 ಟೋಟಲ್ 70000 ಸೊ ಇಲ್ಲಿ ಈಗ ಮಾರ್ಕ್ ಅಪ್ಲಿಕೇಶನ್ ಎಷ್ಟು ಇದೆ 10000 ದೆನ್ 6000 8000 ದೆನ್ ಅಟ್ ಲಾಸ್ಟ್ 16000 ಅಲ್ವಾ ಸೊ ಇಲ್ಲಿ ಟೋಟಲ್ ಎಷ್ಟು ಬರುತ್ತೆ ಇದು 40000 ಬರುತ್ತೆ ಸೊ ಇಲ್ಲಿ ನೆಕ್ಸ್ಟ್ ಬ್ಯಾಲೆನ್ಸ್ ಎಷ್ಟು 29 ಮೈನಸ್ 10000 11000 ಬರುತ್ತೆ ದೆನ್ ಅದಾದ್ಮೇಲೆ 21 ಮೈನಸ್ 6000 ಎಷ್ಟು ಬರುತ್ತೆ 15000 ಬರುತ್ತೆ ದೆನ್ ಇಲ್ಲಿ ಎಷ್ಟಿದೆ 14 ಮೈನಸ್ 8 ಎಷ್ಟಾಗುತ್ತೆ 14 ಮೈನಸ್ 8 6000 ಆಗುತ್ತಪ್ಪ 6000 ಆಗುತ್ತೆ ದೆನ್ ಇಲ್ಲಿ ದರ್ ಇಸ್ ಅ ಸರ್ಪ್ಲಸ್ ಎಷ್ಟಿದೆ ಇಲ್ಲಿ 14 ಇದೆ ಇಲ್ಲಿ 16 ಇದೆ ಇನ್ ದ ಸೆನ್ಸ್ ಸರ್ಪ್ಲಸ್ ಎಷ್ಟು ಬರ್ತಾ ಇದೆ 2000 ಬರ್ತಾ ಇದೆ 70 ಮೈನಸ್ 40 30000 ಆಯಿತು ಬಟ್
ಸೊ ಇಲ್ಲಿ ನೆಕ್ಸ್ಟ್ ನಾವು ಈ ಸರ್ಪ್ಲಸ್ ಅಮೌಂಟ್ ಯಾರು ಫೀ ಇರೋದು ಇನ್ನ ಉಳಿದವ್ರಿಗೆ ಹಂಚಬೇಕು. ಸೊ ಸರ್ಪ್ಲಸ್ ಸರ್ಪ್ಲಸ್ ಆಫ್ ಪಿ ಟ್ರಾನ್ಸ್ಫರ್ಡ್ ಟ್ರಾನ್ಸ್ಫರ್ ಟು ರಿಮೈನಿಂಗ್ ಅಂಡರ್ ರೈಟರ್ಸ್ ಫಾರ್ ದ ರಿಮೈನಿಂಗ್ ಅಂಡರ್ ರೈಟರ್ಸ್ ಇಯರ್ ಎಂ ಎನ್ ಅಂಡ್ ಓ. ಸೊ ಅವರ ರೇಷಿಯೋ ಪ್ರಕಾರ ಹಂಚಬೇಕು. ಗ್ರಾಸ್ ಲೈಬ್ರಿಟಿ ರೇಷಿಯೋ ಯಾವುದು ಗ್ರಾಸ್ ಲೈಬ್ರಿಟಿ 3:3:2. ಸೊ ಎಷ್ಟಿದೆ 2000 × 3:3:2 / 8. ಸೊ ಕ್ಯಾಲ್ಕುಲೇಟ್ ಮಾಡಿ 2000 × 3/8. ಸೊ ಎಷ್ಟಾಗುತ್ತೆ ಎಷ್ಟಿರುತ್ತೆ 750 ಬರುತ್ತಾ? ಎಸ್ 750 ಮತ್ತೆ 750 ಮತ್ತೆ ಎಷ್ಟು ಬರುತ್ತೆ 500 ಬರುತ್ತೆ ನೋಡಿ. ಸೊ 750 750 500 ಬರುತ್ತೆ. ಸೊ ಪ್ಲಸ್ 2000 ಇದು ನಾವು ಮುಂಚೆನೆ ಹೇಳಿದ ಹಾಗೆ ವೆನ್ ಯು ಆರ್ ಡಿಸ್ಟ್ರಿಬ್ಯೂಟಿಂಗ್ ದ ಸರ್ಪ್ಲಸ್ ಇಲ್ಲಿ ಅಮೌಂಟ್ ಹಾಕೋಬಾರದು. ನೆಕ್ಸ್ಟ್ ಇದನ್ನ ಡಿಡಕ್ಟ್ ಮಾಡಿ ಎಷ್ಟು ಬರುತ್ತೆ ಎಷ್ಟು ಬರುತ್ತೆ 11000 ಅಲ್ಲಿ 750 ಹೋದ್ರೆ 10,250. ದೆನ್ ಅಗೇನ್ 15,000 ಅಲ್ಲಿ 750 ಹೋದ್ರೆ 14,250. ದೆನ್ ಅಗೇನ್ 6,000 ಅಲ್ಲಿ 500 ಹೋದ್ರೆ 5,500. ಇಲ್ಲಿ ಇಲ್ಲ ಆಗುತ್ತೆ ಇದು ಸೇಮ್ 30,000 ಕ್ಲಿಯರ್ ಬರುತ್ತೆ. ಸೊ ಹಿಯರ್ ಇಸ್ ದ ಬ್ಯಾಲೆನ್ಸ್ ಅಮೌಂಟ್. ನೆಕ್ಸ್ಟ್ ಇಷ್ಟೇ ಅಲ್ವಾ, ದೇರ್ ಇಸ್ ನೋ ಸರ್ಪ್ಲಸ್. ಸೊ ಇನ್ ದ ಸೆನ್ಸ್ ಅಟ್ ಲಾಸ್ಟ್ ವಿ ನೀಡ್ ಟು ಆಡ್ ಆಡ್ ಏನು ಫರ್ಮ್ ಅಂಡರ್ ರೈಟಿಂಗ್ ಆಡ್ ಮಾಡಬೇಕಾಗುತ್ತೆ. ವಾಟ್ ಇಸ್ ದ ಫರ್ಮ್ ಅಂಡರ್ ರೈಟಿಂಗ್? ಸೊ 3223 ಅಲ್ವಾ, 3000 2000 2000 ಅಂದ್ರೆ 3000 ಟೋಟಲ್ ಆಫ್ 10,000. ಗಾಟ್ ಇಟ್? ಸೊ ನೆಕ್ಸ್ಟ್ ದ ನೆಟ್ ಲಯಬಿಲಿಟಿ ಆಫ್ ದ ಅಂಡರ್ ರೈಟರ್ಸ್. ನೆಟ್ ಲಯಬಿಲಿಟಿ ಆಫ್ ದ ಅಂಡರ್ ರೈಟರ್ಸ್ 10,250 + 3,000 13,250. ದೆನ್ 16,250. ದೆನ್ 7,500. ಅಟ್ ಲಾಸ್ಟ್ 3,000. ಟೋಟಲ್ ಆಫ್ ದಿಸ್ 4 ವಿಲ್ ಬಿ ಎಷ್ಟು 40,000. ಬಟ್ ಇಟ್ ಸೊ ಇದು ಎರಡು ಕಂಪ್ಲೀಟ್ ಆಗುತ್ತೆ ವೆನ್ ಫರ್ಮ್ ಅಂಡರ್ ರೈಟಿಂಗ್ ಟ್ರೀಟೆಡ್ ಆಸ್ ಮಾರ್ಕ್ ಅಪ್ಲಿಕೇಶನ್, ವೆನ್ ಫರ್ಮ್ ಅಂಡರ್ ರೈಟಿಂಗ್ ಟ್ರೀಟೆಡ್ ಆಸ್ ಅನ್ಮಾರ್ಕ್ ಅಪ್ಲಿಕೇಶನ್. ಈ ಒಂದು ಪ್ರಾಬ್ಲಮ್ ಅಲ್ಲಿ ಇನ್ನ ಒಂದು ಟಾಪಿಕ್ ಅನ್ನ ಕೊಟ್ಟಿದ್ದಾರೆ. ಸೊ ವಿ ನೀಡ್ ಟು ಕ್ಯಾಲ್ಕುಲೇಟ್ ದ ಕಮಿಷನ್. ಕಮಿಷನ್ ಪರ್ಸೆಂಟೇಜ್ ಎಷ್ಟು ಕೊಟ್ಟಿದ್ದಾರೆ? 4% ಕೊಟ್ಟಿದ್ದಾರೆ. ಸ್ಟೂಡೆಂಟ್ಸ್ ಸೊ ವಿ ನೀಡ್ ಟು ಕ್ಯಾಲ್ಕುಲೇಟ್ ದ ಕಮಿಷನ್. ಸೊ ಕ್ಯಾಲ್ಕುಲೇಷನ್ ಆಫ್ ಆಫ್ ಕಮಿಷನ್ ಆಫ್ ಅಂಡರ್ ರೈಟರ್ಸ್ ಅಲ್ವಾ. ಸೊ ಏನ್ ಕೊಡಿದಾನೆ, ನಾವು ಯಾವ್ದು ಬೇಸಿಸ್ ಮೇಲೆ ಅವರಿಗೆ ಕಮಿಷನ್ ಕೊಡ್ಬೇಕಂದ್ರೆ ಆನ್ ದ ಬೇಸ್ ಆಫ್ ದೇರ್ ಗ್ರಾಸ್ ಲಯಬಿಲಿಟಿ. ಸೊ ಹಿಯರ್ ಇಸ್ ಎಂ, ವಾಟ್ ಇಸ್ ದ ಗ್ರಾಸ್ ಲಯಬಿಲಿಟಿ ಆಫ್ ಎಂ? 30,000 ಇಂಟು, ಸೊ ವಾಟ್ ಇಸ್ ದ ಪ್ರೈಸ್ ಆಫ್ ದ ಶೇರ್? 100 ಇಂಟು 4% ಅಲ್ವಾ, ಸೊ 4/100. ಸೊ ಇನ್ ದ ಸೇಮ್ ವೇ ಎನ್ ಸೇಮ್ 30,000 ಇಂಟು 100 ಇಂಟು 4/100. ನೆಕ್ಸ್ಟ್ ಓ 20,000 ಇಂಟು 100 ಇಂಟು 4/100. ದೆನ್ ಪಿ 20,000 ಇಂಟು 100 ಇಂಟು 4/100. ಸೊ ಎಷ್ಟು ಬರುತ್ತೆ? ಸೊ 100 ಕ್ಯಾನ್ಸಲ್ ಮಾಡಿದ್ರೆ 4 ಬರುತ್ತೆ, 3,000. ಸೊ 30,000 ಇಂಟು 4, ಸೊ 30,000 × 4 120,000 ಬರುತ್ತೆ. ಮತ್ತೆ 1,20,000 ಸೇಮ್ ಇದೆ ಅಲ್ವಾ. ಸೊ ನೆಕ್ಸ್ಟ್ ಇದು ಎಷ್ಟು ಆಗುತ್ತೆ? 100 ಕ್ಯಾನ್ಸಲ್ ಮಾಡಿದ್ರೆ 2 × 4 ಎಷ್ಟು ಆಗುತ್ತೆ? 8 ಆಗುತ್ತೆ. ಇನ್ ದ ಸೆನ್ಸ್ 80,000 ಬರುತ್ತೆ. 80,000. ಸೊ ದಿಸ್ ಅ ಸೊಲ್ಯೂಷನ್ ಫಾರ್ ದಿಸ್ ಪ್ರಾಬ್ಲಮ್. ಇದು 2016 ಮತ್ತೆ 18 ಎರಡು ಪೇಪರ್ ಅಲ್ಲಿ ಸೇಮ್ ಪ್ರಾಬ್ಲಮ್ ಕೊಟ್ಟಿದ್ದಾನೆ. ಸೊ ಇಂತ ಒಂದು ಪ್ರಾಬ್ಲಮ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಓಲ್ಡ್ ಸಿಲಬಸ್ ಅಲ್ಲಿ ಇದು 14 marks ಪ್ರಾಬ್ಲಮ್ ಆದ್ರೆ ನ್ಯೂ ಸಿಲಬಸ್ ಅಕಾರ್ಡಿಂಗ್ ಟು ಎನ್ಇಪಿ ಇಸ್ ಕಮ್ಸ್ ಅಂಡರ್ 10 marks ಕ್ವಶನ್. ಓಕೆ, ಸೆಕ್ಷನ್ ಸಿ ಅಲ್ಲಿ ಕೇಳ್ತಾರೆ, ಅದೇ ರೀತಿ ಸೆಕ್ಷನ್ ಬಿ ಅಲ್ಲೂ ಕೂಡ ಚಿಕ್ಕದಾಗಿ ಕೇಳಿದಾಗ ಸೆಕ್ಷನ್ ಬಿ ಗೆ ಬರುತ್ತೆ. ಸೊ ವಿ ಹೋಪ್ ಈ ಸೊಲ್ಯೂಷನ್ ಗೆ ಪ್ರಾಪರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತಾ ಇದೀವಿ. ಹೀಗೆ ಹೆಚ್ಚು ಹೆಚ್ಚು ವಿಡಿಯೋಗಳು ನಮ್ಮ ಒಂದು ಚಾನಲ್ ಅಲ್ಲಿ ಬರಬೇಕು ಅಂದ್ರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಥ್ಯಾಂಕ್ ಯು.